ಉಜ್ರೆಯ ಪಂಚಾಯತ್ನಲ್ಲಿ ಪ್ರೇಮ್ ಜೆ ವೇಗಸ್ ಅಂತ ನಮ್ಮ ಬೆಂಬಲ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಇಲ್ಲಿ ಪಂಚಾಯತ್ ಸದಸ್ಯರಾಗಿದ್ದರು. ಅವರು ವಿದೇಶಕ್ಕೆ ಹೋದ ಕಾರಣ ಇಲ್ಲಿ ತೆರವಾದಂಥ ಒಂದು ಸ್ಥಾನಕ್ಕೆ ಉಪಚುನಾವಣೆ ಬಂತು. ಆ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿರುವಂಥ ಅನಿಲ್ ಡಿಸೋಜರವ್ರನ್ನ ಕಣಕ್ಕೆ ಬೆಂಬಲಿಸಿ ಕಣಕ್ಕೆ ಇಳಿಸಿದ್ವಿ. ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಅವರು ಇವತ್ತು ಜಯಭೇರಿಯನ್ನು ಬಾರಿಸಿದ್ದಾರೆ. 600 ಚಿಲ್ಲರೆ ಇರುವಂಥ ಮತದಾರರಿರುವಂಥ ಈ ಕ್ಷೇತ್ರದಲ್ಲಿ ಸರಿಸುಮಾರು 491 ಮತ ಹಾಗಂತಂದರೆ ಒಂದು 80% ಮತ ತೆಗೆದುಕೊಂಡು ಇವತ್ತು ಜಯಭೇರಿಯನ್ನು ಬಾರಿಸಿದ್ದಾರೆ. ವಿಶೇಷವಾಗಿ ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆಯನ್ನು ಅನಿಲ್ರವರು, ಅವರ ಕುಟುಂಬದವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದಂಥ ಕಾರಣ ಇವತ್ತು ಅವರ ಕುಟುಂಬಕ್ಕೆ, ಅನಿಲ್ರವರಿಗೆ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಮತದಾರರು ಅವರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಅನಿಲ್ರವರು ಕೂಡ ವಹಿಸಿಕೊಂಡು ನಮ್ಮ ಇತರ ಸದಸ್ಯರ ಜೊತೆ ಸೇರಿ ಕೆಲಸ ಮಾಡಲಿಕ್ಕಿದ್ದಾರೆ. ಅದರೊಂದಿಗೆ ಪಕ್ಷದ ಗ್ಯಾರಂಟಿಗಳನ್ನು ಏನು ನಾವು ಕೊಟ್ಟಿದ್ವಿ, ಆ ಎಲ್ಲ ಗ್ಯಾರಂಟಿಗಳ ಫಲಶೃತಿಯಾಗಿ ಇವತ್ತು ಜನ ಅತಿ ದೊಡ್ಡ ಸಂಖ್ಯೆಯಲ್ಲಿ ಹೊರಬಂದು ಈ ಧಾರಾಕಾರ ಸುರಿಯುವ ಮಳೆಯಲ್ಲೂ ಕೂಡ ಹೊರಬಂದು ಮತದಾನವನ್ನು ಮಾಡಿ 499 ಮತಗಳನ್ನು ಕೊಟ್ಟು ಅವ್ರನ್ನ ಜಯಭೇರಿಯನ್ನು ಬಾರಿಸಿದ್ದಾರೆ. ಅದರೊಂದಿಗೆ ನಮ್ಮ ಹಿರಿಯ ಸದಸ್ಯರುಗಳು, ನಮ್ಮ ಹಿರಿಯ ಮಾಜಿ ಸದಸ್ಯರುಗಳಾದ ಶ್ರೀಧರ್ ಪೂಜಾರಿಯವರು, ಶ್ರೀನಿವಾಸರವರು, ಇಲಿಯಾಸ್ರವರು, ಎಲ್ಲ ಜಾನೆಟ್ರವರು, ನಾಗವೇಣಿಯವರು ಎಲ್ಲ ಕೂಡಿ ಈ ಒಂದು ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಈ ಮಳೆಯಲ್ಲೂ ಕೂಡ ಕೆಲಸ ಮಾಡಿದಂಥ ಪಕ್ಷದ ಕಾರ್ಯಕರ್ತರಿಗೆ ನಾನು ನನ್ನ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರೊಂದಿಗೆ ಒಮ್ಮತದಿಂದ ಕೆಲಸ ಮಾಡಿದಂಥ ಎಲ್ಲ ನಮ್ಮ ಹಿರಿಯ ನಾಯಕರುಗಳಿಗೂ ನನ್ನ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನಗೆ ಪಕ್ಷ ಒಂದು ಜವಾಬ್ದಾರಿಯುತ ಸ್ಥಾನವನ್ನು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೊಟ್ಟಿದೆ. ಆ ಪ್ರಕಾರ ನಾವು ಪಕ್ಷದ ಗ್ಯಾರಂಟಿಗಳೇನಿದೆ ಅದು ನಮ್ಮ ಕಟ್ಟೆಕಡೆಯ ವ್ಯಕ್ತಿವರೆಗೂ ತಲುಪುವಂಥ ಒಂದು ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡ್ತೇವೆ. ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಈ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ಒಂದು ಉನ್ನತ ಸ್ಥಾನದಲ್ಲಿರುವಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರು ಹಾಗೂ ಪಕ್ಷದ ಎಲ್ಲ ನಾಯಕರುಗಳಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ನಾನು ಕಾರ್ಯಕರ್ತರೊಂದಿಗೆ ಬೆರೆತು ಎಲ್ಲ ಕೆಲಸಗಳನ್ನು ಯಶಸ್ವಿಯಾಗಿ ಮಾಡ್ತೇನೆ. ಮುಂದಿನ ದಿನದಲ್ಲಿ ಪಕ್ಷವನ್ನು ಜಯಭೇರಿಯತ್ತ ಸಾಗಿಸುವಂಥ ಕೆಲಸಗಳನ್ನು ನಾವು ಯಶಸ್ವಿಯಾಗಿ ಮಾಡ್ತೇವೆ ಅಂತೇಳಿ ಈ ಮೂಲಕ ತಿಳಿಸಿದ್ದೇನೆ. ಇದು ನಮ್ಮ ವಾರ್ಡಿನ ಸಮಸ್ತ ಜನರಿಗೆ ನಾನು
ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಚುನಾವಣೆಯಲ್ಲಿ ನಮಗೆ ನಮ್ಮ ವಾರ್ಡಿನ ಎಲ್ಲ ಜನರು ಪಕ್ಷಭೇದ ಮರೆತು ನಮ್ಮ ಅನಿಲ್ ಡಿಸೋಜರವರಿಗೆ ಮತವನ್ನು ಕೊಟ್ಟು, ಅತಿ ಹೆಚ್ಚು ಮತವನ್ನು ಕೊಟ್ಟು ನಮಗೆ ಜಯವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಮುಂದಿನ ದಿನಗಳಲ್ಲಿ ನಮ್ಮಿಂದ ಏನಾಗ್ತದೆ, ನಮ್ಮ ವಾರ್ಡಿಗೆ ನಮ್ಮ ಪಂಚಾಯತಿಗೆ ಆಗುವ ಕೆಲಸವನ್ನು ಖಂಡಿತ ನಾವು ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನು ನೀಡ್ತೀವಿ. ಶ್ರೀನಿವಾಸ್ಕಿ, ಮಾಜಿ ಅಧ್ಯಕ್ಷ, ಗ್ರಾಮ ಪಂಚಾಯತಿ. ನಾವು ಮೊಟ್ಟ ಮೊದಲಾಗಿ ಅನಿಲ್ರವರನ್ನು ನಾವು ಅಭಿನಂದಿಸ್ತೇವೆ. ನಮಗೆ ಗೆಲ್ಲುವ ನಿರೀಕ್ಷೆ ಇತ್ತು, ಆದರೆ ಅತ್ಯಧಿಕ ಬಹುಮತಗಳಿಂದ ಜಯ ಗಳಿಸಿದ್ದಾರೆ. ಹಾಗಾಗಿ ನಮ್ಮ ಈ ಒಂದು ಗೆಲುವಿಗೆ ನಮ್ಮ ಸರ್ಕಾರದ ಯೋಜನೆಗಳು ಕೂಡ ಪೂರಕವಾಗಿದೆ. ಯಾಕೆಂತೇಳಿದರೆ ಅತ್ಯಧಿಕ ಪ್ರತಿಯೊಂದು ಅಲ್ಲಿಯಲ್ಲಿಗೂ ಕೂಡ ಈ ಒಂದು ಯೋಜನೆ ತಲುಪುವಂತಾಗಿದೆ. ಹಾಗಿಂದಾಗಿ ಮುಂದೆ ಬರುವಂಥ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಲಿಕ್ಕೆ ಇದೆ. ಆದ್ದರಿಂದ ಈ ಒಂದು ಗೆಲುವಿನಲ್ಲಿ ಶ್ರಮಿಸಿದಂಥ ನಮ್ಮ ಎಲ್ಲ ಗ್ರಾಮ ಸಮಿತಿಯ ಸದಸ್ಯರುಗಳಿಗೂ ಹಾಗೂ ಮಾಜಿ ಅಧ್ಯಕ್ಷರುಗಳು ಹಾಗೂ ಪಂಚಾಯತಿನ ಎಲ್ಲ ಸದಸ್ಯರಿಗೂ, ಅದೇ ರೀತಿ ಈ ವಾರ್ಡಿನ ಎಲ್ಲ ಮತದಾರರಿಗೂ ಈ ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.